थैंक यू। रैल्वे पोलीस प्रयाणिकरिगे सिहि सुद्दि सिक्किदे। कळ्ळतन हल्ले असभ्य वर्तने तडेयलु सिब्बंदि हेसरिनल्लि तन्न प्रयाणिकरिगे विजिटिंग कार्ड अन्नु नीडलागिदे। क्राइम आक्टिविटीस् बग्गे प्रयाणिकरु कूडले विजिटिंग कार्ड अल्लिरुव सिब्बंदि नंबर्गे माहिति कोडबहुदु। एने समस्ये आदरू करे माडिद्रे रैल्वे पोलीसरु स्पंदिसलिद्दारे। 18 रैल्वे पोलीस् स्टेशन्गळल्लि ई कार्डगळन्नु हंचिके माडलागिदे। रैल्वे एडिजिपि भास्कर राव नेतृत्वदल्लि ಎಸ್ಪಿ ಸಿರಿಗೌರಿ ಹ್ಯಾಪಿ ಟು ಹೆಲ್ಪ್ ಅನ್ನುವ ಶೀರ್ಷಿಕೆಯಲ್ಲಿ ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ। ನಮ್ಮ ಕರ್ನಾಟಕ ಗವರ್ನಮೆಂಟ್ ರೈಲ್ವೆ ಪೊಲೀಸ್ ವತಿಯಿಂದ ನಮ್ಮ ರೈಲ್ವೆ ಪೊಲೀಸ್ ಕಾನ್ಸ್ಟೇಬಲ್ ರವರುಗಳಿಗೆ ವಿಸಿಟಿಂಗ್ ಕಾರ್ಡ್ ಅವರ ಹೆಸರಿನ ಒಂದು ವಿಸಿಟಿಂಗ್ ಕಾರ್ಡ್ ಕೊಡುವ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದು। ಈ ಮುಖಾಂತರ ನಮ್ಮ ರೈಲ್ವೆ ಪೊಲೀಸ್ ಕಾನ್ಸ್ಟೇಬಲ್ಗಳು ನಮ್ಮ ಟ್ರೈನ್ ಅಲ್ಲಿ ಓಡಾಡ ರೈಲ್ ಅಲ್ಲಿ ಓಡಾಡುವಂತ ನಮ್ಮ ಪ್ರಯಾಣಿಕರ ಜೊತೆ ಒಂದು ಆತ್ಮೀಯ ಸಂಪರ್ಕ ಒಂದು ಸಂಬಂಧ ಒಂದು ಅವರಿಗೆ ಯಾವುದೇ ಕಷ್ಟ ಟ್ರೈನ್ ಅಲ್ಲಿ ಓಡಾಡುವಾಗ ಯಾವುದೇ ಕಷ್ಟ ಆದರೂ ಅವರಿಗೆ ನಿಕಟವಾಗಿ ನಾವು ಇದೀವಿ ಅನ್ನೋ ಒಂದು ಧೈರ್ಯ ಕೊಡುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ನಾವು ಕೈಗೊಂಡಿದ್ದು। ಬೆಂಗಳೂರು ಸಬ್ ಡಿವಿಷನ್ ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಎಲ್ಲ ನಮ್ಮ ರೈಲ್ವೆ ಕಾನ್ಸ್ಟೇಬಲ್ ಗಳಿಗೆ ಈ ಒಂದು ವಿಸಿಟಿಂಗ್ ಕಾರ್ಡ್ ಗಳನ್ನು ನಾವು ಹಂಚಿಕೆ ಮಾಡಿರ್ತೀವಿ। ಇದರಿಂದ ಒಳ್ಳೆ ಜನರಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ। ಜನರು ಅವರ ಏನಾದರೂ ಪ್ರಾಬ್ಲಮ್ ಇದ್ದರೆ ಫೋನ್ ಮಾಡಿ ನಮ್ಮ ರೈಲ್ವೆ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಗೆ ಫೋನ್ ಮಾಡಿ ತಿಳಿಸ್ತಾರೆ। ನಾವು ಸಂಬಂಧಪಟ್ಟಂತ ಪೊಲೀಸರನ್ನ ಕಳಿಸಿ ಅದನ್ನ ಒಂದು ನಿವಾರಣೆಗೆ ನಾವು ಒಂದು ದಾರಿ ಮಾಡಿ ಕೊಡ್ತಾ ಇದೀವಿ। ಅಂತರರಾಜ್ಯ ಸಹಕಾರಿ ಸಂಸ್ಥೆ ಕ್ಯಾಂಪ್ಕೋ ಈಗ ಜ್ಯಾಕ್ ಫ್ರೂಟ್ ಎಕ್ಲೇರ್ ಹೆಸರಲ್ಲಿ ಚಾಕ್ಲೇಟ್ ತಯಾರಿಸಿದ್ದು ಮಾರುಕಟ್ಟೆಗೆ ಪ್ರವೇಶಿಸುತ್ತಾ ಇದೆ। ಹಲಸಿನ ಹಣ್ಣಿನಿಂದ ಚಾಕ್ಲೇಟ್ ಉತ್ಪನ್ನ ಮಾರುಕಟ್ಟೆಗೆ ಹೊರಬರ್ತಾ ಇರುವುದು ಭಾರತದಲ್ಲಿ ಇದೇ ಮೊದಲು ಅಂತ ಕ್ಯಾಂಪ್ಕೋ ಹೇಳಿಕೊಂಡಿದೆ। ನೈಸರ್ಗಿಕವಾಗಿ ದೊರಕುವ ಹಲಸಿನ ಹಣ್ಣು ಈಗ ಜಾಗತಿಕ ಮಾರುಕಟ್ಟೆಯನ್ನು ಪಡೆದುಕೊಂಡಿದೆ। ಚಿಪ್ಸ್ ಸಿಹಿ ತಿನಿಸು ಸೇರಿದಂತೆ ಬಗೆ ಬಗೆಯ ಖಾದ್ಯಗಳಿಗೆ ಹೆಸರಾದ ಹಲಸಿನ ಹಣ್ಣಿನಿಂದ ಈಗ ಚಾಕ್ಲೇಟ್ ಅನ್ನು ಅಭಿವೃದ್ಧಿಪಡಿಸಲಾಗಿದೆ। ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಕ್ಯಾಂಪ್ಕೋ ಫ್ಯಾಕ್ಟರಿಯಲ್ಲಿ ಹಲಸಿನ ಚಾಕ್ಲೇಟ್ ಅನ್ನು ತಯಾರು ಮಾಡಲಾಗ್ತಾ ಇದ್ದು ಅಡಿಕೆ ಬೆಳೆಗಾರರ ಸಹಕಾರಿ ಸಂಸ್ಥೆಯಾದ ಕ್ಯಾಂಪ್ಕೋ ಈ ಹೊಸ ಪ್ರಯತ್ನಕ್ಕೆ ಮುಂದಾಗಿದೆ। ಈಗಾಗಲೇ ತಮ್ಮ ಜ್ಯಾಕ್ ಫ್ರೂಟ್ ಚಾಕ್ಲೇಟ್ ಗಳನ್ನು ಸ್ಥಳೀಯ ಮಾರುಕಟ್ಟೆಗೆ ಪರಿಚಯಿಸಿದೆ। ಫಸ್ಟ್ ಟ್ರಯಲ್ ಕಳೆದ ಜನವರಿಯಲ್ಲಿ ಮಾಡಲಾಗಿದೆ, ಎರಡನೇ ಟ್ರಯಲ್ ಅನ್ನು ಫೆಬ್ರವರಿಯಲ್ಲಿ ಮಾಡಲಾಗಿದೆ। Happy to introduce that Camco is going for jackfruit eclairs. We have already started the production of it, and it has been already launched in locally Puttur, Mangalore. We will be shifting the launch. We will be launching it in Kerala and Tamil Nadu also to start with. We have our depots over there. We have a ready-made sales structure over there. Second thing is the reason we went for jackfruit eclairs. Cocoa is supposed to be the food of the gods. Adrally, the item, whatever the raw contents, it is supposed to be highly, nectar of the gods. It is to be called. ಸುಮಾರು 6 ತಿಂಗಳಿಂದ ನಾವು ಈ ಪ್ರಾಡಕ್ಟನ್ನು ಮಾಡಬೇಕು ಅಂತೇಳಿ ಅದರ ಬಗ್ಗೆ ಹಿಂದೆ ಹೋಗ್ತಾ ಇದ್ದೇವೆ। ಕಳೆದ ಜನವರಿಯಲ್ಲಿ ನಾವು ಫಸ್ಟ್ ಟ್ರಯಲ್ ತೆಗೆದಿದ್ದೆವು, ಸೊ ಫೆಬ್ರವರಿಯಲ್ಲಿ ಪುನಃ ತೆಗೆದಿದ್ದೆವು, ಸೊ ಅದರ ಸ್ವಲ್ಪ ಸ್ಟಡಿ 6 ತಿಂಗಳು ನೋಡಿ ಜೂನಲ್ಲಿ ಇದನ್ನು ಮಾಡ್ಬೋದು ಅಂತ ಹೇಳುವಂಥ ಒಂದು ಆಲೋಚನೆಯಲ್ಲಿ ನಾವು ಜೂನ್ ನಂತರ ಅಂದರೆ ಕಂಟಿನ್ಯೂಸ್ ಪ್ರೊಡಕ್ಷನನ್ನು ಮಾಡ್ತಾ ಸ್ಟಾರ್ಟ್ ಮಾಡಿದ್ದೇವೆ ಈಗ ನಾವು ಇದನ್ನು। ಅಂದರೆ ಇಲ್ಲಿ ನಾವು ಈಗ ಉಪಯೋಗ ಮಾಡುವಂಥ ಹಲಸಿನ ಹಣ್ಣು ಇದು ವ್ಯಾಕ್ಯೂಮ್ ಫ್ರೈ ಆದದ್ದು, ಸೊ 1 ಕೆಜಿ ಈಗ ಸಾಧಾರಣ ಇದರಲ್ಲಿ 10% ನಾವು ಹಾಕ್ತೇವೆ। ಅಂದರೆ ಈಗ ಒಂದು ಟನ್ ಮಾಡಬೇಕಾದ್ರೆ 100 ಕೆಜಿ ಡ್ರೈ ಆದಂಥ ಹಲಸಿನ ಹಣ್ಣು ಬೇಕು ನಮಗೆ। 1 ಕೆಜಿ ಹಲಸಿನ ಹಣ್ಣು ಆಗಬೇಕಾದ್ರೆ ಡ್ರೈ ಆದ ಅದಕ್ಕೊಂದು 6 ಕೆಜಿ ಮಿನಿಮಮ್ ಹಸಿ ಬೇಕು, ಸೊ ನಾವು ತಿಂಗಳಿಗೆ ಒಂದು 25 ಟನ್ ಅಂತ ಮಾಡಿದರು, ಸೊ 2.5 ಟನ್ ಅಂದರೆ ತಿಂಗಳಿಗೆ ನಮಗೆ ಕಡಿಮೆ ಅಂದರೆ ಒಂದು 15-20 ಟನ್ ಹಲಸಿನ ಹಣ್ಣು ಬೇಕಾಗ್ತದೆ। ಅಂದರೆ ಈ ಇದಕ್ಕೆ ಇದು ಲೋಕಲಲ್ಲಿ ನಮಗೆ ಅಷ್ಟು ಅವೈಲೇಬಿಲಿಟಿ ಸಿಗಬೇಕಾಗ್ತದೆ ಸಾಧಾರಣ, ಸೊ ನಮ್ಮ ಪ್ರಯತ್ನ ಇದೆ ಅದನ್ನು ಮಾಡ್ಬೋದು ಅಂತ। ಅದಕ್ಕೋಸ್ಕರ ಈಗ ಒಮ್ಮೆಲೆ ಎಲ್ಲ ಕಡೆಗೆ ಬೇಡ ಅಂತ ಹೇಳಿ ನಾವು ಕಾಲೊಂದು 2 ಜಿಲ್ಲೆಗೆ ಮಾತ್ರ ಈಗ ಹಾಕಿದ್ದೇವೆ। ಬಿಹಾರದ ಗೋಪಾಲ್ಗಂಜ್ನಲ್ಲಿ